ಹಾಯ್ ಫ್ರೆಂಡ್ಸ್, ಚಳಿಗಾಲ ಹತ್ತಿರ ಬಂತು. ಈಗ ಮೆಂತ್ಯೆ ಸೊಪ್ಪು ಧಾರಾಳವಾಗಿ ಸಿಗ್ತಾ ಉಂಟು. ಈಗ ನಾನು ನಿಮ್ಗೆ ಮೆಂತ್ಯೆ ಸೊಪ್ಪಿನ ಪರೋಟ ಮಾಡೋದು ಹೇಗಂತ ತಿಳಿಸಿಕೊಡ್ತೇನೆ. ಮೆಂತ್ಯೆ ಸೊಪ್ಪಿನ ಪರೋಟ ಮಾಡಲಿಕ್ಕೆ ನಮಗೆ ಅಗತ್ಯವಾಗಿ ಬೇಕು ಮೆಂತ್ಯೆ ಸೊಪ್ಪು ಒಂದು ಕಟ್ಟು. ಈಗ ಇದನ್ನು ಕ್ಲೀನ್ ಮಾಡುವ ನೋಡಿ. ಇದೆಲ್ಲ ಬೇಡ ನಮಗೆ, ನಮಗೆ ಜಸ್ಟ್ ಎಲೆ ಮಾತ್ರ ಬೇಕು. ಈ ಥರ ಮಾಡಿ ನೋಡಿ, ಈ ಥರ ಇದೆಲ್ಲ ಬೇಡ ನಮಗೆ, ಇದು ಮಾತ್ರ ಬೇಕಾದದ್ದು. ಮೆಂತ್ಯೆ ಸೊಪ್ಪು ಕಟ್ ಮಾಡಿ ಆಯಿತು ನೋಡಿ. ಈಗ ಇದನ್ನು ತೊಳೆಯುವ. ಮೆಂತ್ಯೆ ಸೊಪ್ಪು ಚೆನ್ನಾಗಿ ತೊಳೆದು ತಂದೆ. ಇನ್ನು ಕಟ್ ಮಾಡುವ ಮೆಂತ್ಯೆ ಸೊಪ್ಪು ಸಪುರ ಸಪೂರ. ಮೆಂತ್ಯೆ ಸೊಪ್ಪು ಸಪುರ ಸಪುರ ಕಟ್ ಮಾಡಿ ಆಯಿತು. ಈಗ 2 ಕಪ್ ಗೋಧಿ ಹಿಟ್ಟು ಹಾಕ್ತೇನೆ. ಅರ್ಧ ಕಪ್ ಕಡಲೆ ಹಿಟ್ಟು. ಕಡಲೆ ಹಿಟ್ಟು ಹಾಕೋದ್ರಿಂದ ರುಚಿ ಹೆಚ್ಚುತ್ತದೆ. 1/2 ಚಮಚ ಅಜ್ವೈನ್, ಓಮ ಹೇಳ್ತೇವಲ್ಲ ಅದು. 1 ಚಮಚ ಮೆಣಸಿನ ಹುಡಿ, ಸ್ವಲ್ಪ ಹಳದಿ ಹುಡಿ ಚಿಟಿಕೆಯಷ್ಟು, 3 ಚಮಚ ಮೊಸರು, 1 ನೀರುಳ್ಳಿ ಕೊಚ್ಚಲು, ರುಚಿಗೆ ತಕ್ಕಷ್ಟು ಉಪ್ಪು. ಹಿಟ್ಟು ತಯಾರಿಸುವ, ಮಿಕ್ಸ್ ಮಾಡುವ. ಸ್ವಲ್ಪ ಸ್ವಲ್ಪ ನೀರು ಸೇರಿಸಿ, ಒಮ್ಮೆಲೆ ಜಾಸ್ತಿ ಹಾಕಬೇಡಿ. ನೀವು ಮೆಣಸಿನ ಹುಡಿ ಬದಲು ಕಾಯಿ ಮೆಣಸು ಹಾಕ್ಬೋದು. ಹಿಟ್ಟು ರೆಡಿ ಆಯಿತು. ಇದರ ಮೇಲೆ ಸ್ವಲ್ಪ ಎಣ್ಣೆ ಹಾಕಿಡುವ. 1-10 ನಿಮಿಷ ಇದನ್ನು ಹೀಗೆ ಇಡಬೇಕು. ನೋಡಿ, ಹಿಟ್ಟು ಈ ಥರ ಆಗಿದೆ. ಇನ್ನು ಉಂಡೆ ಮಾಡುವ, ಸ್ವಲ್ಪ ದೊಡ್ಡ ಉಂಡೆ ಮಾಡುವ ಪರೋಟಕ್ಕೆ. ಗೋಧಿ ಹಿಟ್ಟಲ್ಲಿ ಹೀಗೆ ಮಾಡಿ ಸ್ವಲ್ಪ ಇಲ್ಲಿ ಹಾಕಿ, ಆಗ ಅಂಟುದಿಲ್ಲ. ಲಟ್ಟಿಸುವ. ಇನ್ನು ಸ್ವಲ್ಪ ತುಪ್ಪ ಸವರುವ ಈ ಥರ. ಈ ಥರ ಮಡಚಿ ಒಂದು ಹೀಗೆ ಮಾಡಿ ಈ ಥರ. ಈಗ ಹೀಗೆ 1, 2 ಇನ್ನು ಈ ಥರ ಲಟ್ಟಿಸಬೇಕು. ಇಷ್ಟಾದರೆ ಸಾಕು. ತವ ಬಿಸಿಯಾಗಿದೆ, ಇನ್ನು ಪರೋಟ ಕಾಯಿಸುವ. ನೋಡಿ, ತುಪ್ಪ ಹಾಕುವ.
ಮೆಂತ್ಯ ಸೊಪ್ಪಿದು ಪರಿಮಳ ಈಗಲೇ ಬರ್ತಾ ಉಂಟು ಕಾಯುವಾಗ. ಉಲ್ಟಾ ಹಾಕುವ, ಸ್ವಲ್ಪ ಹೀಗೀಗೆ ಮಾಡ್ತಾ ಇರ್ಬೇಕು ನೀವು, ಒಳಗಿನವರೆಗೆ ಸರಿಯಾಗಿ ಕಾಯ್ತದೆ. ಮೆಂತ್ಯ ಸೊಪ್ಪಿನಿಂದ ನಮಗೆ ತುಂಬ ಬೆನಿಫಿಟ್ ಉಂಟು. ಮೆಂತ್ಯ ಸೊಪ್ಪು ನಮ್ಮ ಡೈಜೆಷನ್ ಇಂಪ್ರೂವ್ ಮಾಡ್ತದೆ, ಕೊಲೆಸ್ಟ್ರಾಲ್ ಕಮ್ಮಿ ಮಾಡ್ತದೆ, ಮತ್ತು ಬ್ಲಡ್ ಶುಗರ್ ಲೆವೆಲ್ ಕಂಟ್ರೋಲಲ್ಲಿ ಇಡ್ತದೆ. ಎಷ್ಟೆಲ್ಲ ಬೆನಿಫಿಟ್ ಉಂಟಂತ ನೋಡಿ ಇದು. ಮತ್ತು ನಮ್ಮ ಹೆಂಗಸರಿಗೆ ಹಿಮೋಗ್ಲೋಬಿನ್ ಕೂಡ ಇದು ಹೆಚ್ಚಿಸುತ್ತದೆ, ಹಸಿರು ಸೊಪ್ಪು ಆದ ಕಾರಣ. ಹಾಗಾಗಿ ನೀವು ಎಲ್ಲರೂ ಮೆಂತ್ಯ ಸೊಪ್ಪು ತಿನ್ನಿ, ಈ ಥರ ಪರೋಟ ಮಾಡಿತೀನಿ ನೀವು. ವಾವ್ ನೋಡಿ ಯಾವ ಥರ ಕಲರ್ ಬಂತಂತ ನೋಡಿ. ಈ ಥರ ಆಗಬೇಕು, ಕ್ರಿಸ್ಪಿ ಆಗಿರಬೇಕು ಸ್ವಲ್ಪ. ನಿಮಗೆ ತುಪ್ಪ ಬೇಡದಿದ್ದರೆ ನೀವು ಎಣ್ಣೆಯಲ್ಲಿ ಸಹ ಕಾಯಿಸ್ಬೋದು. ನಾನಂತೂ ತುಪ್ಪದಲ್ಲಿ ಕಾಯಿಸ್ತೇನೆ, ತುಂಬ ರುಚಿಯಾಗಿರ್ತದೆ. ನೋಡಿ ಈ ಸೈಡ್ ಸಹ ಎಷ್ಟು ಒಳ್ಳೆ ಕ್ರಿಸ್ಪಿ ಆಗಿ ಬಂದಿದೆ ಅಂತ ನೋಡಿ, ಕಲರ್ ನೋಡಿ. ಇದು ರೆಡಿ ಆಯಿತು, ತೆಗಿತೇನೆ ನಾನು. ನೋಡಿ ಮೆಂತ್ಯ ಸೊಪ್ಪಿನ ಪರೋಟ ರೆಡಿ ಆಗಿದೆ. ಪಿಕಲ್, ಕರ್ಡ್ ಮತ್ತು ಬೆಳ್ಳುಳ್ಳಿ ಚಟ್ನಿ ಇದರೊಟ್ಟಿಗೆ ತುಂಬ ರುಚಿಯಾಗಿರ್ತದೆ. ಬಾಯ್ ಫ್ರೆಂಡ್ಸ್.